ಸನ್ಮತಿದಾತ ಸುರನರ ಪೀತ ಸನ್ಮತಿದಾತ ಸುಜನರ ಪ್ರೀತ ಸನ್ಮತಿದಾತ ಸುಜನರ ಪ್ರೀತ ಸನ್ಮತಿದಾತ ಸುಜನರ ಪ್ರೀತ ಸನ್ಮತಿದಾತ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದ ಪರಮಾತ್ಮ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳಿಬೇಕೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶವಲ್ಲವೇ? ಅದು ಇರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ
ನೀವು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸಕ್ಕಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರೂ ಶಾಂತಿಯಿಂದ ಬಾಳೋದು ಉಳಿತಲ್ವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆನಯ ಸಿರಿ ಸಂಪದದ ಸಕಾಗಿ. ಪರಮಾತ್ಮ, ಸಮರವನೊಲ್ಲೆನಯ ಸಿರಿ ಸಂಪದದ ಸಕಾಗಿ ಮುರಹರಿ ಮಹಿಮನಾಗಿ ಪಾಪದ ಹೊರೆಯ ದರ್ಶನಯ್ಯ ಶಿರದಲ್ಲಿಯೇ ಬಂಧು ಬಾಂಧವರ ರಕ್ತದಿಮ್ಮಿಂದ ಅಪವಿತ್ರ ಭೂಮಾತಯ ಪವಿತ್ರಗೊಳಿಸಲೆಂತೋ ಪರಮಾತ್ಮ, ಮುಂದೆ ಘೋರ ಹತ್ಯೆಯ ನಿರೀಕ್ಷಿಸೇ ಸಹಿಪೆನೆ ದಿಟದಿಗೆ ತೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ. ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟೆಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಎಲ್ ಕೃಷ್ಣ, ಕಾಲಗೈವುದು ಅಸಮತವೆನಗೆ. ಕಾಲಗೈವುದು ಅಸಮತವೆನಗೆ ಚಾಲಿಸಬೇಡನ್ನ ಬೇಡುವೆ ದೇವ. ಚಾಲಿಸಬೇಡನ್ನ ಬೇಡುವೆ ದೇವ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಪರಮಾತ್ಮ, ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂಗವ ಮಾಡೆಂದು ಬೇಡುವೆ ದೇವ. ಅಂಗವ ಮಾಡೆಂದು ಬೇಡುವೆ ದೇವ. ಸಮರದಿಂದ ತಗುವ ಪಾಪದ ಫಲವೇಕೆ? ಸಮರದಿಂದ ತಗುವ ಪಾಪದ ಫಲವೇಕೆ? ಕದನವು ಬೇಡೆ ಮಗೆ ಓ ದೇವ, ಕದನವು ಬೇಡೆ ಮಗೆ. ಕೃಷ್ಣ, ಕೃಷ್ಣ, ಪರಮಾತ್ಮ, ಧರ್ಮನಂದನ, ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಕೃಷ್ಣ, ಧರುಳ ಕೌರವನು ಮರಣಗೊಳಿಸದ ಧರೆಯಲ್ಲಿರಲು ಬಿಡುವೆನೆ. ಕೃಷ್ಣ, ಧರುಳ ಕೌರವನನ್ನು ಮರಣಗೊಳಿಸ
ಕೊಲ್ಲುವೆ ಪಾದದಿ ಕೊಟ್ಟಿ ಕೊಲ್ಲುವೆ ಭಕ್ತಿಯ ಮುಡಿ ಒಟ್ಟಿದವರ ಕೊಟ್ಟಿ ಕೊಲ್ಲುವೆ ಪಾದದಿ ಕೊಟ್ಟಿ ಕೊಲ್ಲುವೆ ಧರ್ಮದಿ ಕೊಡಿ ಕೊಟ್ಟಿದವರ ಕೊಟ್ಟಿ ಕೊಲ್ಲುವೆ ಹೇಳು ಕೊಟ್ಟಿ ಕೊಲ್ಲುವೆ ಧರ್ಮದಿ ಕೊಡೆ ಕೊಟ್ಟಿದವರ ಕೊಟ್ಟಿ ಕೊಲ್ಲುವೆ ಹೇಳು ಕೊಟ್ಟಿ ಕೊಲ್ಲುವೆ ಹೇಳ ಕೌರವರನ್ನು ಮರಣಗೊಳಿಸದೆ ಕರೆಗಳು ಏರಲು ಬಿಡುವೆನೆ ರಣಗಳವರ ರಕ್ತಪಾನ ಮಾಡಬಿಡುವೆನೆ ರಣಗಳವರ ರಕ್ತಪಾನ ಮಾಡಬಿಡುವೆನೆ. ಕೃಷ್ಣ ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ನಮ್ಮನ್ನು ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭಾತೃವೆಂಬ ಪಾಶ ನಮ್ಮನ್ನು ಬಂಧಿಸಿದೆ. ಸುಡಬೇಕು ಸುಡಬೇಕು ಈ ನಮ್ಮ ಹೇಡಿ ಜನ್ಮವನ್ನು. ಭೀಮಾ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಪಾರ್ಥ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನನ್ನನ್ನೇಕೆ ಸಜೀವಗೊಳಿವೆ? ಹಾದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ಜಯಗಳದು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನ ಮಮಕಾರದ ಬೆಟ್ಟು ಮುಂಬರಲು ಬಿಡುತ್ತಲ್ಲ. ಛೀ, ಸುಡಬೇಕು ನಮ್ಮ ಹೇಡಿ ಜನ್ಮವನ್ನು. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಆಯಿತು. ಇನ್ನು ನಕುಲ ಸಹದೇವರು? ಪರಮಾತ್ಮ, ಶೇಷಶಯನ ನಿನ್ನ ಆಶೀರ್ವಾದದ ಶೇಷಶಯನ ನಿನ್ನ ಆಶೀರ್ವಾದದ ಮಹಿಮೆಯ ಬಲವಿನ್ನಾವೇನು ಮೇಧಾವಿಗಳೇ ನಾವೇನು ಮೇಧಾವಿಗಳೇ ಮಾಧವ ನಿನ್ನ ಪಾದದಾಣೆಗೂ ನಾವೇನು ಮೇಧಾವಿಗಳೇ ನಾವೇನು ಮೇಧಾವಿಗಳೇ ಆದರೂ ನಮಗೀ ವೇದನೆ ನೀಡಿರುವೆ ಸರಿಯೇ ಪರಮಾತ್ಮ. ಆದರೂ ನಮಗೀ ವೇದನೆ ನೀಡಿರುವೆ ಸರಿಯೇ ಕೇಶವನೇ. ಬೇಕೆಂದು ಪಟ್ಟು ಹಿಡಿದ ಭೀಮಾರ್ಜುನರು ಸಮರವೇ ನಡೆದೇ ತೀರಬೇಕೆಂದು ಪಟ್ಟು ಹಿಡಿದ ಭೀಮಾರ್ಜುನರು ಯುದ್ಧದಲ್ಲಿ ದುರುಳೆದೆಯ ಸೀಳಿ ರಕ್ತದಿಂದ ಮುಡಿಕಟ್ಟುವೆನೆಂದು ಯುದ್ಧದಲ್ಲಿ ದುರುಳೆದೆಯ ಸೀಳಿ ರಕ್ತದಿಂದ ಮುಡಿಕಟ್ಟುವೆನೆಂದು ಕಾತುರದಿಂದ ಕುರುವರ ಮಡದಿ ಕಾತುರದಿಂದ ಕುರುವರ ಮಡದಿ ನಾವೇನು ಬೇಡ್ವೆವೋ ಶೇಷಶಯನ ನಿನ್ನ ಆಶೀರ್ವಾದದ ಶೇಷಶಯನ ನಿನ್ನ ಆಶೀರ್ವಾದದ ಮಹಿಮೆಯ ಬಲವಿನಿ ನಾವೇನು ಮೇಧಾವಿಗಳೇ ನಾವೇನು ಮೇಧಾವಿಗಳೇ ಜನಾರ್ದನ ನಮ್ಮನ್ನು ಪ್ರಶ್ನಿಸುವುದು ಏನು ಪುರುಷೋತ್ತಮ? ಭೀಮ ಅರ್ಜುನರ ಕಡೆ ನಿರ್ಧಾರ ಅನ್ವಯ ನಾವೆಲ್ಲರೂ ಪಾಲಿಸಿದರಲ್ಲವೇ ಮಡದಿ ಪಾಂಚಾಲಿಯು ತನ್ನ ಮಡಿಕೊಟ್ಟಿಕೊಳ್ಳುವುದು? ಈ ನಿನ್ನ ಸಲಹೆ ಸಂದೇಶವು ಸತ್ಯಕ್ಕೆ ಬಲ ದೂರದ್ದು ನಕುಲ ಮಹಾಶಯ. ಅದೇನೆಂದರೆ ಎಣಿಸಲಾಗದಷ್ಟು ಜೇನುಹುಳಗಳ ಒಗ್ಗಟ್ಟಿನ ಬಲವು ಕೇವಲ ನಮ್ಮ ಐವರು ಅಂದರೆ ನಮ್ಮ ಪಾಂಡವರಿಲ್ಲದ ಪ್ರಯತ್ನವೇ ಆ ಕೌರವರು ನಮ್ಮನ್ನು ಈ ರೀತಿ ಮಂಗಗಳಂತೆ ಆಡಿಸುತ್ತಿರುವುದು. ನಕುಲ ಸಹದೇವರು ಸಂಧಿಗೆ ಸಮ್ಮತಿಸಂತೆ. ತಂಗಿ, ದೃಪದ ನರೇಂದ್ರ ನಂದಿನಿ ಏಕಮ್ಮ ಖಿನ್ನಳಾಗಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು
ನಿನಗೆ ಧರ್ಮಸಮ್ಮತವೂ ತಾನೆ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲಿ ಅಣ್ಣ, ಹೇಗೆ ಹೇಳಲಿ? ಜನಾರ್ದನ
ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮ ಪ್ರಭುಗಳು. ಇವರ ಅಭಿಪ್ರಾಯವು ಧರ್ಮ ಸಮ್ಮತ, ನ್ಯಾಯ ಸಮ್ಮತ, ಲೋಕ ಸಮ್ಮತ. ಇವರೂ ನನ್ನ ಪತಿ. ಇಲ್ಲ ಬಣ್ಣ, ಇನ್ನು ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನನ್ನೇ ಕೊಂದ ದೋರ್ದಂಡ ಭೀಮಸೇನ. ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸುಟು ಕೈಯಲ್ಲಿ ಸೌಟನ್ನು ಹಿಡಿಯಿರಿ. ಇವರು ಈ ಪಾಂಚಾಲಿಯ ಪತಿ. ಇನ್ನು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಬೀಭತ್ಸು, ವಿಜಯ, ಜಿಷ್ಣು, ಸವ್ಯಸಾಚಿ, ಧನಂಜಯ, ದಶನಾಮಧೇಯ, ಪರಮೇಶ್ವರನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾಪರಾಕ್ರಮಿ. ನಿಮಗೇಕೆ ಬೇಕು ಈ ಗಾಂಧೀವ? ಅದನ್ನು ಬಿಸುಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ದೇವಿ, ಇವರು ಈ ಪಾಂಚಾಲಿಯ ಪತಿ. ಅಣ್ಣ, ಇನ್ನು ಈ ನಕುಲ ಸಹದೇವರಾದು ಅಣ್ಣನ ಮಾತಿಗೆ ತಲೆಬಾಗದಿರುವರೇನಣ್ಣ? ಇವರು ನನ್ನ ಪತಿಗಳು. ಅಣ್ಣ, ನಿನ್ನೊಬ್ಬನ ಆಜ್ಞೆ ಆದರೆ ಸಾಕಣ್ಣ. ನಾನೇ ರಣಚಂಡಿಯಂತೆ ರಾಂಗಣಕ್ಕೆ ಪ್ರವೇಶಿಸಿ ನನ್ನ ಮುಡಿಗೆ ಕೈ ಹಾಕಿದವನ ಒಡಲ ಸೀಳಿ ಅವನ ಬಿಸಿನೆತ್ತರದಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುತ್ತೇನೆ. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣತ್ಯಾಗ ಮಾಡಿಕೊಳ್ಳುವೆನು ಅಣ್ಣ, ಪ್ರಾಣತ್ಯಾಗ ಮಾಡಿಕೊಳ್ಳುವೆನು. ಸೋದರಿ ಶಾಂತಳ, ಈಗ ಚೆನ್ನಾಗಿ ಸಹಜರ ಇವರ ಅಭಿಪ್ರಾಯ ಒಂದು, ಈಕೆಯ ಅಭಿಪ್ರಾಯ ಒಂದು. ಅಲ್ಲವೇ ಭೀಮ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯವು ಹೀಗಾಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳಿಗೆ ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಚೆನ್ನಾಗಿ ಕೇಳಿದೆ. ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನ ಒಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ? ಉಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ಒಬ್ಬ ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟಿಸುವೆ ನೆನುತ ಗನಗದಾ ದಂಡದಿಂ ಆ ದುರ್ಯೋಧನ ತೊಡೆಪುಡಿ ಗುಟ್ಟುವೆ ನೆನೆತಂ ನುಡಿದೆಯೋ ಗಂಡುಗಲೆ ನೀ ನಂದು ಡಂಬದ ನುಡಿಗಳ ನುಡಿದು ಬಾವ ಮರೆತು ನಿದ್ರೆಯೊಳಗಿಹೆಯೋ ಹಿಡಿಂಬಾಪತಿ ಮನೋಹರ. ಅಡಗಲಿ ನಿನ್ನ ಕುಹಗ ಕಂಟಕ ಕರುಳಿರುವ ಬಿರುನುಡಿ. ಕಣ್ಣೀರ ಕರೆ ಇರುವಲ್ಲವೇ? ನಿನ್ನ ಈ ಕಂಬನಿಗೆ ಬದಲಾಗಿ ಹಗೆಯ ಹೆಣ್ಣಿನ ಕಣ್ಣಲ್ಲಿ ಸಹಸ್ರವಸ್ತ್ರಮಿಡಿ ಕಣ್ಣ ಕಂಬನಿಯನ್ನೇ ನಾತರಿಸುವೆ. ಆ ಕಾಲನೇ ಕೌರವರ ಬೆಂಬಲವಾಗಿ ನಿಂತರು ಸರಿ. ಕಲಕಿ ಕುರು ಸಮುದ್ರ ಕರೆದು ತರುವೆನಾ ದುರ್ಯೋಧನ ದುಶ್ಯಾಸನವೆಂಬ ದುಷ್ಟ ಕೀಟಗಳನ್ನು ಬಗೆದು ದುಶ್ಯಾಸನ ಒಡಲ ಹೊಡಿಗುಟ್ಟಿ ಪಾಪಕಿ ದುರ್ಯೋಧನನ ತಡೆಯ ಕಟ್ಟಿಸುವೆ ಈ ನಿನ್ನ ಬಿಚ್ಚಿನ ಬಿರುನುಡಿಯ ಒಳಗಿರುವೆದೆಯ
ಅಧಮರನು ವಧಿಸುವೆನು ಕೃಷ್ಣ ವೈರಿ ಕುರುಕುಲ ಅಧಮರನು ವಧಿಸುವೆನು ಸಿರಿಯಿಂದೆರದು ದುರಹಂಕಾರದಿ ಸಿರಿಯಿಂದಿರದು ದುರಹಂಕಾರ ಧಿಕ್ಕರಿಸಿ ಬಲು ಸತ್ಯ ನಡೆವ ವೈರಿ ಕುರುಕುಲ ಅಧಮರನು ವಧಿಸುವೆನು ಕೃಷ್ಣ ಅನುಜರೆಂಬುವ ಅಕ್ಕರೆ ಇಲ್ಲದೆ ಸೊತ್ತಿದ ಕುರುಡರ ಕುಂದಿಗಳ ಅನುಜರೆಂಬುವ ಅಕ್ಕರೆ ಇಲ್ಲದೆ ಸೊತ್ತಿದ ಕುರುಡಿಗಳ ಕೊಂಬೆಗಳ ಬೊಕ್ಕಸವೆಲ್ಲವ ಭಕ್ತಿಸಿ ನಮಗ ನ್ಯಾಯ ವಯಸ್ಸಗಿದ ರಕ್ಕಸರಂ ಕೃಷ್ಣ ಬೊಕ್ಕಸವೆಲ್ಲವ ಭಕ್ತಿಸಿ ನಮಗ ನ್ಯಾಯ ವಯಸ್ಸಗಿದ ರಕ್ಕಸರಂ ಲೆಕ್ಕಿಸದೆ ಸತ್ತಡಗಿಸಿ ಮಣ್ಮುಗ್ಗಿಸದಿರುವುದರೊಳಗೆ ಲೆಕ್ಕಿಸದೆ ಸತ್ತಡಗಿಸಿ ಮಣ್ಮುಗ್ಗಿಸದಿರುವೆ ರಣದೊಳಗೆ ಸಭೆಯಳು ಪತ್ನಿಯ ಗರ್ಭದಿ ಜರಿದ ಸಭೆಯಳು ಪತ್ನಿಯ ಗರ್ಭಿದದು ದುರ್ಮೂರ್ಖರವರೇನು ಬಗೆದು ವೈರಿ ಕುರುಕುಲ ಅಧಮರನು ವಧಿಸುವೆನು ವೈರಿ ಕುರುಕುಲ ಅಧಮರನು ವರಿಸುವೆನು ಸಿರಿಯಿಂದೆರೆದು ದುರಹಂಕಾರದಿ ಸಿರಿಯಿಂದೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಸತ್ಯದಿ ಮಡೆವ ವೈರಿ ಕುರುಕುಲ ಅಧಮರನು ವಧಿಸುವೆನು ಕುರುಕುಲ ಅಧಮರನು ತೆಗೆದು ಬಿಸಾ ಕೃಷ್ಣ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿ ಬಿಡು. ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷ ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶ ಉಂಟು ಮಾಡಿದ ಆ ಪಾಷಾಣನಿಗೆ ಸಂಧಿಯೇ? ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಶ್ರಮಂ ವಿಧ ವಿಧಸ್ಥ ಪ್ರಯೋಗದಿ ಗಳಿಸಿದೆನ ವಿಜಯನೆಂಬ ಬೆಸರ. ಹರಿಗಳ ತೆಗೆಯಲ್ ಅಮಿತೋತ್ಸಾಹದಿಂದ ಹರಿಗಳ ತೆಗೆಯಲ್ ಅಮಿತೋತ್ಸಾಹದಿಂದ ಅನುಜರ ನೀ ಪರಿನಯಿಪುದೋ ತರವೆ ಧರ್ಮಜಗೆ. ಕೃಷ್ಣ ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕ ಉಳಿಯಬೇಕಾರೆ ಈ ನಾವು ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತಿರಬೇಕು. ಭಾರತ ಭಾರತ ಪರಮಾತ್ಮ, ಭೀಮ ಅರ್ಜುನರ ನಿಗರವಂತೆ ಯುದ್ಧವನ್ನು ನಿರಾಕರಿಸಿ ಬಿಡು. ನಕುಲ ಸಹದೇವರೇ, ಧರ್ಮನಂದನ, ನಿನ್ನ ಸಹೋದರರು ಮಾತೃಮ ಮಮಕಾರದಿಂದ ಬಹಿರಂಗದಲ್ಲಿ ಸಂಧಿಗೊಪ್ಪಿಕೊಂಡರೆ ವಿನಃ ಅಂತರಂಗದಲ್ಲಿ ಅವರ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಇಂತಹ ಸಂದಿದ್ದ ಸಮಯದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಹರಿಸಾರ್ವಭೌಮನಿನ್ನ ಮೊರೆಯಿಟ್ಟಿ ಬೇಡುವೆನು. ಸಾರ್ವಭೌಮನಿನ್ನ ಮೊರೆಯಿಟ್ಟು ಬೇಡುವೆನು. ಕರುಣದಿಂಪಾಲಿಸಯ ಕೃಷ್ಣ. ಕಾನನದ ವಾಸನ ಏನೆಲ್ಲ ಅನುಭವಿಸಿದಿವೋ, ಕಾನನದ ವಾಸದ ಏನೆಲ್ಲ ಅನುಭವಿಸಿದಿವೋ. ಸ್ವಾನಕ್ಕೂ ಬೇಡ ತಂದೆ ಈ ಪರಿಯ ದಯೋ.
ತಂದೆ ಈ ಪರಿಯ ದಯೋ ಅದು ಸಾರ್ವಭೌಮನಿನ್ನ ಮೊರೆಯಿಟ್ಟಿ ಬೇಡುವೆನೋ ಕರುಣದಿಂಬಾಲಿಸಯ ಕೃಷ್ಣ. ಜನ್ಮ ನೀಡಿದೆ ನನಗೆ ನರ ಜನ್ಮ ಬೇಡವಯ್ಯ ಮರು ಜನ್ಮ ನೀಡಿದ ನನಗೆ ನರ ಜನ್ಮ ಬೇಡವಯ್ಯ ನರ ಜನ್ಮ ನೀಡಿದರೋ ಬೇಡ ಹಿರಿಯನ್ನ ಸ್ಥಾನ ನರ ಜನ್ಮ ನೀಡಿದರೋ ಬೇಡ ಹಿರಿಯನ್ನ ಸ್ಥಾನ ಹರಿ ಸಾರ್ವಭೌಮನಿನ್ನ ಮೊರೆಯಿಟ್ಟು ಬೇಡುವೆನೋ ಕರುಣದಿಂಬಾಲಿಸಯ ಕೃಷ್ಣ. ಕೃಷ್ಣ ಯದುಪತಿ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕುತವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿಮ್ಮ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಯುದ್ಧವು ನಡೆದು ತೀರಲೇಬೇಕು. ಭೀಮಾರ್ಜುನನ ಸೇಡಿನ ಜ್ವಾಲೆ ಆರಬೇಕು. ತಂಗಿ ದೃಪದ ನರೇಂದ್ರನ ಕಣ್ಣೀರಿನ ಕಾಲವೇ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕುರುಸಭೆ ಆಗಬಹುದು. ಸೋದರಿ, ಧರ್ಮಪುತ್ರರ ಮಾತನ್ನು ಕಟ್ಟಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸೆರೆಗೊಡ್ಡಿ ಬೇಡುವೆನು ಅಣ್ಣ. ಚಿಂತೆ ಪಡದಿರುಲಿ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರುಲಿ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರುಲಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಸೋದರಿ, ವ್ಯಾಕುಲ ಪಡಲೇಗೆ ಮೃದು ಹೃದಯಳೆ ನೀನು. ಮರೆವೆನೆ ನಿಮ್ಮನು ಮುರಹರಿಯೋ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರೆವೆನೆ ನಿಮ್ಮನು ಮುರಹರಿಯೋ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ಸೋದರಿ, ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಯ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಯ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದಿರಿ ಸಂತಸದಿಂದಿರು. ಸೋದರಿ, ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದ ನೀ ಸಂತಸದಿಂದಿರು. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ. ಸೋದರಿ, ವಧಿಸಿದ ಕೌರವನ ಮೋದವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ಸೋದರಿ,
ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ವೇದನೆಯನ್ನು ನಂದಿಸೆ ನಿನ್ನಯ ಮನದ ವೇದನೆಯನ್ನು ನಂದಿಸೆ ಸರ್ಪಲಾಂಛನನ ದರ್ಪನ್ನು ಇದೆ ಕಪಿಧ್ವಜದಿ ದಿಗ್ಗಜದಿ ಮೆರೆಸುವೆ ಸರ್ಪಲಾಂಛನನ ದರ್ಪನು ಇದೆ ಕಪಿಧ್ವಜವ ದಿಗ್ವಿಜಯದಿ ಮೆರೆಸುವೆ ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ಸದನಳ ಚಿಂತೆ ಪಡದಿರು ಸದನಳ ಚಿಂತೆ ಪಡದಿರು ನೀ ಸಹೋದರಿ ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವನು ಭೀಮಾರ್ಜುನನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು ಹಾಗೆ ಆಗಲಿ ಅಣ್ಣ. ಕೃಷ್ಣ ಕೃಷ್ಣ